ಐದು ದಿನಗಳ ಸಿಎಂ ಆಯ್ಕೆ ಸರ್ಕಸ್ ಕೊನೆಗೂ ಅದಕ್ಕೆ ತೆರೆ ಬಿದ್ದಿದೆ. ಸಿಎಂ ಆಯ್ಕೆ ಫೈಲ್ನಲ್ಲಿ ಬಿಗಿ ಪೊಟ್ಟನ್ನ ಸಡಲಿಸಿದಂತಹ ಡಿಕೆಶಿ ಒಪ್ಪಿಕೊಂಡ್ರು ಸೂತ್ರಕ್ಕೆ. ಸಿದ್ದರಾಮಯ್ಯಗೆ ಸಿಎಂ ಪಟ್ಟವನ್ನ ಬಿಟ್ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಈ ಮೂಲಕ ಸಿದ್ದರಾಮಯ್ಯ ಎರಡನೇ ಬಾರಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪಟ್ಟಕ್ಕೇರಲಿದ್ದಾರೆ. ಸಿದ್ದು ಸಿಎಂ ಡಿಕೆಶಿಗೆ ಡಿಸಿಎಂ ಪಟ್ಟ ಕಟ್ಟುವ ನಿರ್ಧಾರ ಹೈಕಮಾಂಡ್ನದ್ದು. ಇವತ್ತಿನ ಸಿಎಲ್ಪಿ ಸಭೆಯಲ್ಲಿ ನೂತನ ಸಿಎಂ ಹೆಸರು ಘೋಷಣೆಯಾಗುತ್ತೆ. ಭಾರಿ ಜಟಾಪಟಿ ನಡೀತು. ದೆಹಲಿಯಲ್ಲಿ ಸಭೆ ಮೇಲೆ ಸಭೆ, ಇಬ್ಬರು ನಾಯಕರ ಮನವೊಲಿಕೆ ಯತ್ನ ನಡೀತು. ಡಿಕೆ ಶಿವಕುಮಾರ್ ಮನವೊಲಿಸೋದಕ್ಕೆ ಭಾರಿ ಸರ್ಕಸ್ ನಡೆಸಬೇಕಾಯಿತು ಹೈಕಮಾಂಡ್. ಕೊನೆಗೂ ಡಿಕೆಶಿ ಹೈಕಮಾಂಡ್ ಮಾತಿಗೆ ಒಪ್ಪಿಗೆ ಸೂಚಿಸಿದ್ರು. ಈಗ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ಸಂಜೆ ಶಾಸಕಾಂಗ ಸಭೆಯನ್ನು ಕರೆಯಲಾಗಿದೆ. ಅಲ್ಲೇ ನೂತನ ಮುಖ್ಯಮಂತ್ರಿಯ ಹೆಸರು ಘೋಷಣೆಯಾಗುತ್ತೆ. ಸಿಎಂ ಆಯ್ಕೆ ಕಗ್ಗಂಟಿಗೆ ಕೊನೆಗೂ ಪರಿಹಾರ ಸಿಕ್ಕಿದೆ. ಡಿಕೆ ಶಿವಕುಮಾರ್ ಶಾಸಕಾಂಗ ಸಭೆ ಕರೆದಿದ್ದಾರೆ. ಶಾಸಕರು, ಪರಿಷತ್ ಸದಸ್ಯರು, ಸಂಸದರಿಗೆ ಸಭೆಗೆ ಆಹ್ವಾನ ಕೊಡಲಾಗಿದ್ದು ಪ್ರಕ್ರಿಯೆ ಪ್ರಕಾರ ಅಲ್ಲೇ ನೂತನ ಸಿಎಂ ಅಧಿಕೃತ ಘೋಷಣೆಯಾಗುತ್ತೆ. ಎರಡು ಮೂರರ ಅನುಪಾತ, ಎರಡು ವರ್ಷ ಸಿದ್ದು ಸಿಎಂ, ಕೊನೆಯ ಮೂರು ವರ್ಷ ಡಿಕೆ ಶಿವಕುಮಾರ್ ಸಿಎಂ. ಮೊದಲನೇ ಅವಧಿಗೆ ನನಗೆ ಕೊಡಿ ಅಂತ ಪಟ್ಟ ಹಿಡಿದಿದ್ರು ಡಿಕೆಶಿ. ಕೊಟ್ರೆ ಐದು ವರ್ಷದ ಅಧಿಕಾರವನ್ನ ಕೊಡಿ ಅಂತ ಸಿದ್ದು ಪಟ್ಟಾಗಿತ್ತು. ಕೊನೆಗೂ ಸಂಧಾನ ಸೂತ್ರ ಹೈಕಮಾಂಡ್ ಇಬ್ಬರು ನಾಯಕರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಯಶಸ್ವಿಯಾಯಿತು. ಒಪ್ಪಿಕೊಂಡ ಡಿಕೆಶಿ ಸಿದ್ದರಾಮಯ್ಯ ಅವರಿಗೆ ಸಿಎಂ ಗದ್ದುಗೆಯನ್ನು ಆರಂಭದಲ್ಲಿ ಬಿಟ್ಟುಕೊಡೋದಕ್ಕೆ ಸಿದ್ಧ ಆದ ಹಿನ್ನೆಲೆಯಲ್ಲಿ ಕೊನೆಗೂ ಈ ಕಗ್ಗಂಟು ಪರಿಹಾರ ಆಗಿದೆ. ಇವತ್ತು ಅಧಿಕೃತ ಘೋಷಣೆಯಾಗುತ್ತೆ. ಮೇ 20ರಂದು ಪದಗ್ರಹಣ ಕಾರ್ಯಕ್ರಮ ನಡೆಯುವ ಸಾಧ್ಯತೆ ಇದೆ. ಐದು ದಿನಗಳ ಹಗ್ಗ ಜಗ್ಗಾಟ. ಈ ಎಲ್ಲ ಫೈಟಿಂಗ್ ಬಳಿಕ ಇವತ್ತು ಉಪಹಾರ ಕೂಟ ಕೂಡ ಇದೆ. ಎರಡನೇ ಬಾರಿ ಸಿಎಂ ಪಟ್ಟ ಸಿದ್ದರಾಮಯ್ಯ ಪಾಲು. ಸಂಧಾನ ಸಭೆಗಳೆಲ್ಲವೂ ಕೂಡ ಯಶಸ್ವಿಯಾದ ಮೇಲೆ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ದಾರೆ ದೆಹಲಿಯಲ್ಲಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ ದೆಹಲಿಯಲ್ಲಿ. ಬೆಳಗ್ಗೆ 9 ಗಂಟೆಗೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯುತ್ತೆ. ವೇಣುಗೋಪಾಲ್ ಮನೆಯಲ್ಲೇ ಉಪಹಾರ ಕೂಟ ನಡೆಯುತ್ತೆ. ಆ ಮೀಟಿಂಗ್ನಲ್ಲಿ ಮುಖಾಮುಖಿ ಆಗ್ತಾರೆ ಡಿಕೆಶಿ ಮತ್ತು ಸಿದ್ದರಾಮಯ್ಯ. ಇಬ್ಬರು ಕೂಡ ಭಾಗಿಯಾಗ್ತಾ ಇದ್ದಾರೆ. ವೇಣುಗೋಪಾಲ್ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮೀಟ್, ಉಪಹಾರ ಕೂಟ. ಆ ಮೀಟಿಂಗ್ನಲ್ಲಿ ಡಿಕೆಶಿ ಮತ್ತು ಸಿದ್ದರಾಮಯ್ಯ ಭಾಗಿಯಾಗ್ತಾ ಇದ್ದಾರೆ. ಸಂಧಾನ ಸಭೆ ಯಶಸ್ವಿಯಾದ ಮೇಲೆ ಬ್ರೇಕ್ಫಾಸ್ಟ್ಗೆ ಆಹ್ವಾನ ಕೊಡಲಾಗಿದೆ ಇಬ್ಬರು ನಾಯಕರಿಗೆ. ವೇಣುಗೋಪಾಲ್ ಮನೆಯಲ್ಲೇ ಈ ಉಪಹಾರ ಕೂಟ ನಡೆಯಲಿದ್ದು ಬೆಳಗ್ಗೆ 9 ಗಂಟೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ನಲ್ಲಿ ಮುಖಾಮುಖಿಯಾಗ್ತಾರೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್. ಹಗ್ಗ ಜಗ್ಗಾಟ ಭಾರಿ ಜೋರಾಗಿ ಸಾಕ್ತು. ಎಸ್ ಉಪಹಾರ ಕೂಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು. ಈಗ ಸಂಪರ್ಕದಲ್ಲಿದ್ದಾರೆ ಮಂಜು. ಎಲ್ಲವೂ ತಿಳಿಯಾಯ್ತಾ? ಈಗ ಉಪಹಾರ ಕೂಟಕ್ಕೇನು ಆಹ್ವಾನ ಕೊಡಲಾಗಿದೆ? ಇದೇ ಈ ಎಲ್ಲ ಸಂಧಾನ ಸಭೆ ಯಶಸ್ವಿಯಾದ ಮೇಲೆ ಸಿದ್ದು ಮತ್ತು ಡಿಕೆಶಿ ಮುಖಾಮುಖಿ ಆಗುವಂತಹ ಸಂದರ್ಭನ ಅಂತ. ಹೌದು ಪ್ರತಿಮಾ, ಕಳೆದ ರಾತ್ರಿ ಆದಂತ ಒಂದು ಮ್ಯಾಜಿಕ್ ಅಂತ ನಾವೇನ್ ಹೇಳ್ತೀವಿ, ಯಾಕೆ ನಾನು ಈ ಪದ ಬಳಸ್ತಾ ಇದ್ದೀನಿ ಅಂದ್ರೆ,
ಒಂದು 2 ನಿಮಿಷದ ಅವಧಿ ಕಳೆದ ರಾತ್ರಿ 11 ಹೆಚ್ಚು ಆಸುಪಾಸದ ಸಂದರ್ಭದಲ್ಲಿ 2 ನಿಮಿಷದ ಅವಧಿಯಲ್ಲಿ ವೇಣುಗೋಪಾಲ್ ಮನೆ ಮುಂದೆ ಮಾತು ಮುಗಿಸಿಕೊಂಡು ಸಿದ್ದರಾಮಯ್ಯ ಅವರು ಹೊರಗಡೆ ಹೋಗ್ತಾರೆ ಅದೇ ರಸ್ತೆಯಲ್ಲಿ ಅದೇ ಮಾರ್ಗವಾಗಿ 2 ನಿಮಿಷದ ನಂತರ ಇವರು ಎಂಟ್ರಿ ಆಗ್ತಾರೆ ಸೊ ಆಗ ಕೂಡ ಮುಖಾಮುಖಿ ಆಗದಂತ ಸಿದ್ದರಾಮಯ್ಯ ಮತ್ತೆ ಡಿಕೆ ಶಿವಕುಮಾರ್ ಅವರು ಇವತ್ತು ಬೆಳಗ್ಗೆ 9 ಗಂಟೆಗೆ ಅದೇ ವೇಣುಗೋಪಾಲ್ ಅವರ ಮನೆಯಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ ಅದು ಕೂಡ ಏನು ಅವರಿಗೆ ತಿಂಡಿ ಉಪಹಾರಕ್ಕೆ ಕರೆಲಾಗಿರುವಂತದ್ದು ಇಬ್ಬರನ್ನು ಒಂದು ಟೇಬಲ್ ಗೆ ಕರೆದು ಯಾವುದೋ ರೀತಿ ಅಸಮಾಧಾನಗಳಿದ್ರೂ ಕೂಡ ನಿಮ್ಮೊಳಗೆ ಇರಲಿ ಪಕ್ಷದ ವೇದಿಕೆಯಲ್ಲಿ ಚರ್ಚಿಸಿ ಆನಂತರ ನೀವು ವ್ಯಕ್ತಪಡಿಸಿ ಅನ್ನುವಂತಹ ಒಂದು ಸಂದೇಶ ಮತ್ತೆ ಕಳೆದ ಹೆಚ್ಚು ಕಡಿಮೆ 6-7 ತಿಂಗಳಿಂದಲೂ ಕೂಡ ಜೋಡೆತ್ತಿನಂತೆ ಕೈ ಹಿಡಿದು ಕೊನೆ ರಿಸಲ್ಟ್ ಬರುವ ತನಕವೂ ಕೂಡ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಾವು ನೋಡಿದ್ವಿ ಇಬ್ಬರು ಕೂಡ ಹೋಗಿ ಕೈ ಎತ್ತಿ ಇದೆಲ್ಲವನ್ನು ಕೂಡ ಮಾಡಿದ್ದು ಸೊ ಅದೇ ಸಂಕೇತವನ್ನ ಕಳೆದ 3 ದಿನಗಳಿಂದಲೂ ಕೂಡ ಕಾಣ್ತಾ ಇಲ್ಲ ಅನ್ನುವಂಥದ್ದು ದೆಹಲಿ ಮಟ್ಟದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇತ್ತು ಬಹುತೇಕ ಆ ಚರ್ಚೆಗೆ ಇವತ್ತು ಫುಲ್ ಸ್ಟಾಪ್ ಇಡುವ ಕೆಲಸ ಈ ಒಂದು ಉಪಹಾರ ಕೂಟ ಅಂತ ಕಾಣಿಸುತ್ತೆ ಇಬ್ಬರನ್ನು ಒಂದೇ ವೇದಿಕೆಗೆ ಕರೆದು ಆ ಫೋಟೋಗಳು ಕೂಡ ರಿಲೀಸ್ ಆಗ್ತವೆ ಇಬ್ರು ಕೂಡ ಖುಷಿಯಾಗಿರುವಂತದ್ದು ಒಬ್ರಿಗೊಬ್ರು ಗ್ರೀಟ್ ಮಾಡ್ಕೊಳ್ಳುವಂತವು ಎಲ್ಲಾ ಫೋಟೋಗಳು ಕೂಡ ಅಥವಾ ವಿಡಿಯೋಗಳು ಕೂಡ ಸಿಗುವ ಸಾಧ್ಯತೆ ಇದೆ ಪ್ರತಿಮಾ ಜೊತೆಗೆ ಈ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ ಈಗ ಎಲ್ಲರೂ ಇಬ್ರು ಒಪ್ಪಿಕೊಂಡಿದ್ದಾರೆ ನಿಜ ಅಂದ್ರೆ ಎಲ್ಲವೂ ತಿಳಿಯಾದಂತೆ ಕಂಡು ಬರ್ತಾ ಇದೆಯಾ ಅಥವಾ ಇನ್ನು ಒಳ ಸಂಘರ್ಷಗಳು ಮುಂದುವರಿತವ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಸಮಾಧಾನ ಪಡಿಸುವಂತಹ ಯತ್ನಗಳ ಆಗಿದೆ ಅಂತ ಅನ್ಸುತ್ತಾ ನೋಡ್ತಾ ಹೋದ್ರೆ ಆರಂಭಿಕ ಬೆಳವಣಿಗೆಯಲ್ಲಿ ಎಲ್ಲವೂ ಅನ್ನುವಂತ ಪದ ಬಹುತೇಕ ಇಲ್ಲ ಅಂತ ಕಾಣಿಸುತ್ತೆ ಯಾಕಂದ್ರೆ ಕಳೆದ ರಾತ್ರಿ ಇಬ್ರು ಕೂಡ ಹೋಗುವ ತನಕವೂ ಕೂಡ ಅವರ ಮುಖ ಚೇಹರೆ ಮತ್ತು ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿದಾಗ ಯಾವುದು ಕೂಡ ಇತ್ಯರ್ಥ ಆಗಿಲ್ಲವೇನೋ ಅನ್ನುವಂಥದ್ದು ರೀತಿಯಲ್ಲೇ ಇತ್ತು ಬಹಳ ಬಿಗುಮಾನದಿಂದ ಇದ್ರು ಆದ್ರೆ ಇವತ್ತು ಕಳೆದ ರಾತ್ರಿ ನಡೆದಂತ ಸಂಧಾನ ಅದರ ಜೊತೆಗೆ ಅವರು ಏನು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಹೇಳ್ತೀವಿ ಈ ರಾಜಕಾರಣದಲ್ಲಿ ಹೇಳಬೇಕಾದಂತ ಸ್ಥಿತಿ ಕೂಡ ಬಂದಿದೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಸೊ ಅದಕ್ಕೆಲ್ಲವೂ ಕೂಡ ಒಪ್ಪಿದಂತೆ ಕಾಣಿಸುತ್ತೆ ಹಾಗಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇವರು ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನಕ್ಕೆ ಎಲ್ಲ ಗ್ರೀನ್ ಸಿಗ್ನಲ್ ಇಬ್ಬರು ಕೂಡ ಕೊಟ್ಟವಂತೆ ಕಾಣಿಸ್ತಾ ಇದ್ದಾರೆ ಆದ್ರೆ ಅವೆಲ್ಲವೂ ಕೂಡ ಎಕ್ಸಿಕ್ಯೂಟ್ ಆದಾಗ ಅಂದ್ರೆ ಏನು ಷರತ್ತುಗಳನ್ನ ಒಪ್ಪಿರ್ತಾರೋ ಅವೆಲ್ಲವೂ ಕೂಡ ಎಕ್ಸಿಕ್ಯೂಟ್ ಆದಾಗಲೇ ಶಿಕ್ಷಣ ಸ್ಪಷ್ಟವಾಗಿ ಖುಷಿಯಾಗಿ ಕಾಣುವಂತದ್ದು ಅಲ್ಲಿಯ ತನಕವೂ ಕೂಡ ಅಸಮಾಧಾನ ಒಳಬೇಗುದಿ ಇದ್ದೇ ಇರುತ್ತೆ ಪ್ರತಿಮಾ ಎಸ್ ಥ್ಯಾಂಕ್ ಯು ಮಂಜು ಮತ್ತೆ ಸಂಪರ್ಕಿಸಿ ನಿಮ್ಮನ್ನ ಇನ್ನಷ್ಟು ಡೀಟೇಲ್ಸ್ ಪಡೆಯೋದಕ್ಕೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್